ಫಸ್ಟ್ ಟೈಮ್ ಮೂವಿ ನೋಡ್ತಾ ಇದ್ದೀನಿ ಇಂಡಸ್ಟ್ರಿಯಲ್ಲಿ. ಒಂದು 12 ವರ್ಷ ಕನಸು ಇಟ್ಕೊಂಡು ಬೆಂಗಳೂರಿಗೆ ಬಂದಿದ್ದೆ. ಇವತ್ತು ಜನ ಇಷ್ಟೊಂದೆಲ್ಲ ಪ್ರೀತಿ ಕೊಡ್ತಾ ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ಇಡೀ ಕರ್ನಾಟಕ ಜನತೆಗೆ ನಾನು ಯಾವತ್ತು ಚಿರಋಣಿ. ಇಷ್ಟೊಂದು ಪ್ರೀತಿ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನನ್ನ ಕನಸಿಗೆ ನೀವೆಲ್ಲರೂ ಸ್ಪಂದಿಸಿದಿರಲ್ಲ, ನಾನು ಚಿರಋಣಿ ಆಗಿರ್ತೀನಿ ಎಲ್ಲರಿಗೂ. ಯಾವತ್ತು ಎಲ್ಲ ಜನಗಳಿಗೆ ನಮಸ್ಕಾರ. ತುಂಬ ಖುಷಿ ಆಗ್ತಾ ಇದೆ, ಕರ್ನಾಟಕದ ಜನ ಇಲ್ಲ ಈ ತಡಲ್ಲಿ ನೋಡ್ತಾ ಇದ್ದಾನೆ, ತುಂಬ ಪ್ರೀತಿ ಕೊಡ್ತಾ ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ನನ್ನ ಅನ್ಕೊಂಡಿದ್ದಾರೆ ಸಾಧನೆ, ನಾನು ಇವತ್ತೇ ನಾನು ಫೀಲ್ ಆಗ್ತಾ ಇದ್ದೆ ಎಲ್ಲವೂ ಮಾಡಿದ್ದೀನಿ ಅಂತೇಳಿ. ನನ್ನ ಫ್ರೆಂಡ್ಗೆ ನಾನು ಏನು ಮಾಡ್ಬೇಕು ಅನ್ಕೊಂಡಿದ್ದೆ ಅದು ನನ್ನ ಕಣ್ಣು ಮುಂದೆ ಕಾಣ್ತಾ ಇದೆ. ನಂಗೆ ತುಂಬ ಖುಷಿ ಆಗ್ತಾ ಇದೆ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಸೂಪರ್ ಆಗಿದೆ, ಸೂಪರ್ ಆಗಿದೆ. ಆಟೋ ಡ್ರೈವರ್ ಪರವಾಗಿರ್ತೀನಿ, ಸೂಪರ್ ಅಂತ ಸೂಪರ್ ಸೂಪರ್. ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ, ಮುಂದೆ ಅವರಿಗೆ ಕನ್ನಡ ಚಿತ್ರರಂಗದಲ್ಲಿ ನೆನೆ ನಿಲ್ಲಕ್ಕೆ ಒಂದು ಎಲ್ಲ ಅರ್ಹತೆ ಇದೆ. ಚೆನ್ನಾಗಿದೆ ಸಿನಿಮಾ, ಅರ್ಥನೇ ಬೇರೆ ಇದೆ ಸರ್ ಸಿನಿಮಾದಲ್ಲಿ. ಚಾಂಪಿಯನ್ ಅಂದರೆ ಅದೊಂದೇ ಅಲ್ಲ, ಬಡ ಜನರಾಗಲಿ ಮಿಡಲ್ ಕ್ಲಾಸ್ ಮಕ್ಕಳಾಗಲಿ ನಮ್ಮಂಥ ಯೂತ್ ಮೈನ್ ಆಗಲಿ, ನಾವೇನು ಗುರಿ ಇದೆಯೋ ಅದು ಮಾತ್ರ ನೋಡೋದಲ್ಲ ಸರ್. ಸಮಾಜದಲ್ಲಿ ಏನೇ ಅನ್ಯಾಯ ಆದ್ರೂ ಏನೇ ಆದರೂ ಹೋರಾಡಬೇಕು. ನಮ್ಗೆ ಯಾಕೆ ನಾನು ಗೆಲ್ಲಬೇಕು, ನಮ್ಮ ಮನೆ ನೋಡಬೇಕು, 1,000 ಸಂಬಳ ತೊಗೊಂಡ ಮನೆ ನೋಡೋದನ್ನ, ಅದಲ್ಲ ಸರ್ ಜೀವನ. ನಮ್ಮ ಸಮಾಜಕ್ಕೆ ಏನೋ ನಮ್ಮ ದೇಶಕ್ಕೆ ಏನೋ ನಾವು ಕಾಂಟ್ರಿಬ್ಯೂಟ್ ಮಾಡಲೇಬೇಕು. ಒಳ್ಳೆ ಮೆಸೇಜ್ ಇದೆ ಸರ್ ಡಾಲರ್ ಬಂದು ನೋಡೋದು. ಬ್ರದರ್ ನಿಜವಲ್ಲ, ಸಿನಿಮಾ ಸಖತ್ತಾಗಿದೆ. ಒಂದು ಬೂಸ್ಟಿಂಗ್ ಒಂದು ಇನ್ಸ್ಪಿರೇಷನ್ ತೊಗೊಂಬಂದೆ, ಆಚೆಯಿಂದ ಬರುವಾಗ ಒಂದು ಇನ್ಸ್ಪಿರೇಷನ್ ತೊಗೊಂಬಂದೆ. ಈಗಿನ ಒಂದು ಯುವ ಜನತೆಗೆ ಬ್ರದರ್ ಒಂದು ಒಳ್ಳೊಳ್ಳೆ ವಿಷಯನ ಹೇಳಿದ್ದಾರೆ, ಅಂದರೆ ಸಾಧನೆ ಮುಖ್ಯ. ಆಮೇಲೆ ಸಿನಿಮಾದಲ್ಲಿ ನೋಡಿ, ನಮ್ಮ ಸಚಿನ್ ಧನ್ಪಾಲ್ ಅವ್ರು ನೋಡಿ, ಕನ್ನಡಕ್ಕೆ ಒಂದು ಹೊಸ ಎನರ್ಜೆಟಿಕ್ ಹೀರೋ ಸಿಕ್ಕಿದೆ, ಅದು ಮಾತ್ರ ಬಾಟಮ್ ಆಫ್ ದ ಆರ್ಟಿಂದ ಹೇಳ್ತೀನಿ. ಇಂಟರ್ವಲ್ ಮುಂಚೆ ಒಂದು ಫೈಟು, ಕ್ಲೈಮ್ಯಾಕ್ಸ್ ಮುಂಚೆ ಒಂದು ಫೈಟು, ಏನು ಬ್ರದರ್. ಆಮೇಲೆ ಸನ್ನಿ ಲಿಯೋನ್ ಅವರ ಸಾಂಗು ನಿಜವಾಗ್ಲೂ ಸ್ಟೆಪ್ ಹಾಕ್ಬೇಕನ್ಸುತ್ತೆ, ಆ ಡಿಂಗರ್ ಬಿಲ್ಲಿ ಸಾಂಗೆ. ನಿಜವಾಗ್ಲೂ ಬ್ರದರ್ ಓಪನ್ ಆಗಿ ಹಾನೆಸ್ಟ್ ರಿವ್ಯೂ ಕೊಡ್ತಾ ಇದ್ದೀನಿ, ಕನ್ನಡಕ್ಕೆ ಒಂದು ಹೊಸ ಹೀರೋ ಬಂದಿದ್ದಾರೆ, ವೆಲ್ಕಮ್ ಮಾಡೋಣ. ಆಮೇಲೆ ಏನು ಬ್ರದರ್ ಆ ಫೈಟ್ಸು ನಿಜವಾಗ್ಲೂ ಅದ್ಭುತವಾಗಿದೆ. ಆಮೇಲೆ ಸೌಂಡಿಂಗ್ ಸಖತ್ತಾಗಿದೆ. ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಮಾತ್ರ ನಿಜವಾಗ್ಲೂ ನೀವು ಫೀಲ್ ಮಾಡಿ, ಹಾಲಿವುಡ್ ಸಿನಿಮಾದಲ್ಲಿ ಏನು ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಕೊಡ್ತಾರಲ್ಲ ಆ ಥರ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಅದಿತಿ ಪ್ರಭುದೇವ್ ಅವರು ಮುದ್ದಾಗಿ ಆ್ಯಕ್ಟ್ ಮಾಡಿದ್ದಾರೆ ನಿಜವಾಗ್ಲೂ ಸರ್. ಲೇಡೀಸ್ ಆ್ಯಂಡ್ ಜೆಂಟ್ಲ್ಮೆನ್, ದಯವಿಟ್ಟು ಬಂದು ಸಿನಿಮಾ ನೋಡಿ. ಥ್ಯಾಂಕ್ ಯು.